ಜೈ ಶ್ರೀರಾಮ್. ನಿಮ್ಮ ಮನೆ ಮಗಳು ಶ್ರೀಮತಿ ಸುಮಂಗ್ಲಾ ಕೃಷ್ಣ ಕೊಪ್ಪರದ ಕನ್ನಡತಿ ಚಾನಲ್ಗೆ ತಮಗೆ ಸ್ವಾಗತ. ಇದು ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆ ಅಳವಂಡಿ ಕಂಪ್ಲಿ ಗ್ರಾಮದಲ್ಲಿ ಬರುವ ಗಾಳಿ ಮನೆತನದ ವಂಶಾವಳಿ ವೃಕ್ಷದ ಮಾಹಿತಿ. ಇದನ್ನು ಯಾಕೆ ತಿಳಿಸ್ತಿದ್ದೀನಿ ಅಂತಂದ್ರೆ, 6 ತಲೆಮಾರುಗಳಾದರೂ ಅವಿಭಕ್ತ ಕುಟುಂಬವಾಗಿ ಮುಂದುವರೆದಿರುವ ಭಾರತೀಯ ಸಂಸ್ಕೃತಿಯ ಪ್ರತೀಕ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿರುವಂತಹ ಮನೆತನ. ಇವರು ಈ ಮನೆತನದ 4ನೇ ತಲೆಮಾರಿನವರಾದ ನಮ್ಮ ತಂದೆ ತಾಯಿಯವರಾದ ದಿವಂಗತ ಶ್ರೀಯುತ ತಿಪ್ಪನಗೌಡ್ರು ಭೀಮನಗೌಡ್ರು ಗಾಳಿ ಮತ್ತು ದಿವಂಗತ ಶ್ರೀಮತಿ ರಿಂದಮ್ಮ ತಿಪ್ಪನಗೌಡ್ರು ಗಾಳಿ. ಇವರ ಕನಸು ನಮ್ಮ ಗಾಳಿ ಮನೆತನ ಅವಿಭಕ್ತ ಕುಟುಂಬವಾಗಿಯೇ ಮುಂದುವರಿಯಬೇಕೆಂಬುದು. ಅದಕ್ಕಾಗಿ ಕುಟುಂಬದಲ್ಲಿ ಸಾಮರಸ್ಯ ಕಾಪಾಡಿಕೊಳ್ಳಲು ಶಕ್ತಿ ಮೀರಿ ಪ್ರಯತ್ನಿಸಿದರು ಮತ್ತು ಅದನ್ನು ತಮ್ಮ ಮಕ್ಕಳಿಗೂ ಸಹ ಕಲಿಸಿದರು. ಸಮಾಜಮುಖಿ ಕೆಲಸಗಳಿಂದ ಜನರ ಮನದಲ್ಲಿ ಸ್ಥಾನ ಪಡೆದಂತಹ ತಂದೆ ತಾಯಿಗಳಿವರು. ಇವರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಇಂದಿಗೂ ಮಕ್ಕಳು ನಡೆದುಕೊಳ್ಳುತ್ತಿದ್ದಾರೆ. ಅವಿಭಕ್ತ ಕುಟುಂಬವಾಗಿಯೇ ಹೊಂದಿಕೊಂಡು ಹೋಗುತ್ತಿದ್ದಾರೆ. ನನ್ನ ತಂದೆ ತಾಯಿಯ ಕುರಿತು ಹೃದಯ ತುಂಬಿ ಬರೆದ ಸ್ವರಚಿತ ಕವನಗಳನ್ನ ನಾನು ತಿಳಿಸುವುದಾದರೆ, ಪಿತೃಗಳಿಗೆ ನುಡಿ ನಮನ. ನನ್ನ ತಂದೆಯವರನ್ನ ಕುರಿತು ನಾನು ಬರೆದಂತಹ ಸ್ವರಚಿತ ಕವನದ ಶೀರ್ಷಿಕೆ ಅಪ್ಪ. ಅನುದಿನ ಅವ್ವನೊಡಗೂಡಿ ಬಾಳಿದೆ, ಅಪರಂಜಿಯಂತ ಗುಣ ನಿನ್ನಲ್ಲಿ ಕಂಡೆ. ಅಮರ ನಿನ್ನ ನೆನಪು ಅಗಲಿದಂದಿನಿಂದ ಅಂಬರದ ತಾರೆಯಂತೆ ಹೊಳಪು ಪಡೆದೆ. ಕುಟುಂಬದೊಳಿತಿಗಾಗಿ ಹಗಲಿರುಳು ಶ್ರಮಿಸಿದೆ, ಕುಲ ಗೌರವಕ್ಕಾಗಿ ಜೀವನದುದ್ದಕ್ಕೂ ನಡೆದೆ. ಕುಲದ ಕುಡಿಗಳನ್ನೊತ್ತು ಪೋಷಿಸಿ ಬೆಳೆಸಿದೆ, ಕುಳಿತುಂಡರೆ ಕುಡಿಗೆ ಹೊನ್ನು ಸಾಲದೆಂದರುಹಿದೆ. ದೇಶದ ಬೆನ್ನೆಲುಬು ರೈತನಾಗಿ ದುಡಿದೆ, ದೇಹ ದಣಿಸಿ ವ್ಯಾಪಾರಕ್ಕಾಗಿ ಊರೂರು ಅಲೆದೆ. ದೇವರನ್ನು ಕಾಯಕವೆಂಬ ಕೈಲಾಸದಲ್ಲೇ ನೋಡಿದೆ, ದೇಹಿ ಎಂದು ಬೇಡಿ ಬಂದವರನ್ನು ಸಲುಹಿದೆ. ಸಿರಿವಂತನಾದರೂ ಸಿಹಿ ಮಾತುಗಳ ಮರೆಯಲಿಲ್ಲ, ಸಿಹಿ ಕಹಿಗಳನ್ನುಂಡು ನಮ್ಮನ್ನೆಲ್ಲ ಪೊರೆದೆಯಲ್ಲ. ಸೀತಾರಾಮರ ಕತೆಯ ತಿಳಿಸಿದೆಯಲ್ಲ, ಸಿಂಹದಂತೆ ಗರ್ಜಿಸುವ ಊರಗೌಡನಾದೆಯಲ್ಲ. ಕೊಪ್ಪಳ ಜಿಲ್ಲೆಯ ಪುಟ್ಟ ಗ್ರಾಮ ಅಳವಂಡಿ ಕಂಪ್ಲಿ, ಕೊಡಗಿನಂತ ಸೊಬಗನ್ನೊತ್ತ ಗಿಡಮರಗಳ ಹಳ್ಳಿ. ಕೋಮು ಸೌಹಾರ್ದತೆಯ ಭಾವವಿದೆಯಲ್ಲ ಇಲ್ಲಿ, ಕೊಡುಗೈ ದಾನಿಯಾಗಿ ಬೆಳೆದೆ ನೀನಿಲ್ಲಿ. ಜನರೊಳಿತಿಗಾಗಿ ಬದುಕು ನಡೆಸಿದೆ, ಜನಸೇವೆಗಾಗಿ ಜಮೀನು ದಾನ ಮಾಡಿದೆ. ಜಂಗಮರ ವಾಣಿಯಂತೆ ನುಡಿದಂತೆ ನಡೆದೆ, ಜನಮೆಚ್ಚಿದ ಮಗನಾಗಿ ಬೆಳೆದು ಅಮರನಾದೆ. ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯವ ಕಲ್ಪಿಸಿದೆ, ಪುರದ ಜನರಿಗೆ ಪರೋಪಕಾರ ಮಾಡಿದೆ. ಪುನರ್ಜನ್ಮವ ಪಡೆದು ಮತ್ತೆ ಹುಟ್ಟಬಾರದೆ, ಪುನೀತರಾಗುವೆವು ದೇವರ ದರ್ಶನವಾಯಿತೆಂದು. ಪುಣ್ಯವಂತಳು ನಾನು ತಿಪ್ಪನಗೌಡರ ಮಗಳು, ಪುರುಷೋತ್ತಮ ಓಂಕಾರ ಗೌಡರ ಸೊಸೆಯು. ಪೂಜ್ಯನೀಯ ಪಿತನೇ ನನಗೆ ಆದರ್ಶ ದೇವರು, ಪುಷ್ಪ ನಮನ ಸಲ್ಲಿಸುತ್ತಿರುವೆ ಕೃಷ್ಣನ ಮಡದಿಯು. ಪುಷ್ಪ ನಮನ ಸಲ್ಲಿಸುತ್ತಿರುವೆ ಕೃಷ್ಣನ ಮಡದಿಯು.